ಹೇಳ್ತಾನೆ ಬಂದಿದ್ದಾರೆ. ಸಂಘಟನೆ ಯಾವ ರೀತಿ ಮಾರ್ಗದರ್ಶನ ಮಾಡುತ್ತೆ ಅದೇ ರೀತಿ ನಾನು ಹೇಳ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಖಂಡಿತವಾಗಿ ಯಾವ ಕಾರ್ಯಕರ್ತನೂ ಕೂಡ ಆತಂಕಕ್ಕೊಳಕಾಗದ ಅವಶ್ಯಕತೆ ಇಲ್ಲ. ಸಂಘಟನೆ ನಮ್ಮ ಜೊತೆ ಯಾವತ್ತೂ ಕೂಡ ಇದೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾವತ್ತೂ ಕೂಡ ನಮ್ಮ ಜೊತೆ ಇದೆ. ಇಲ್ಲಿ ಯಾವ ಕಾರ್ಯಕರ್ತನೂ ಕೂಡ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ ಅಂತ ನಿರೀಕ್ಷೆ ಇದ್ದೇನೆ ತಾನೆ. ಮತ್ತೆ ಇದನ್ನ ಯಾವುದೇ ಕಾರಣಕ್ಕೂ ಕೂಡ ಯಾರೋ ಬಂದು ಹೇಳಿದ್ರು ಏನೋ ಮಾಡಿದ್ರು ಅಂತಲ್ಲ, ನೂರಕ್ಕೆ ನೂರು ಭಾಗ ನಮ್ಮ ತಂದೆಯವ್ರು ಯೋಚನೆ ಮಾಡಿ ಏನೇನು ಯೋಚನೆ ಮಾಡಬೇಕು, ಸಂಘಟನೆ ಒಳ್ಳೇದಾಗಲಿಕ್ಕೆ ಏನೇನು ಮಾಡಬೇಕು, ಅವಕಾಶ ಕೊಡಬೇಕು ಅಂತಂದ್ರೆ ಅದೆಲ್ಲ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಶ್ವರಪ್ಪನವರು ಹುಡುಗ ಅಲ್ಲ ಮತ್ತು ಚಿಕ್ಕ ಹುಡುಗ ಅಲ್ಲ, ಯಾರೋ ಫೋರ್ಸ್ ಮಾಡಿದ್ರು ನಾವು ವಾಪಸ್ ಬಂದ್ಬಿಡ್ತೀವಿ ನೀವು ರಾಜೀನಾಮೆ ಕೊಡಿ ಅಂತಲ್ಲ. ಅವ್ರು ಅನೇಕ ವರ್ಷಗಳಿಂದ ಭಾರತೀಯ ಜನತಾ ಪಕ್ಷ ಬೆಳೆಸ್ಕೊಂಡು ಬಂದಿದೆ. ಇವತ್ತು 40-45 ವರ್ಷ ಶಿವಮೊಗ್ಗದಲ್ಲಿ 89 ಇಲ್ಲಿವರೆಗೂ ಶಾಸಕರಾಗಿ ಆಯ್ಕೆಯನ್ನು ಕೂಡ ಆಗಿ ಬಂದಿದ್ದಾರೆ. ಅದಕ್ಕೆ ಸಂಘಟನೆ ಮತ್ತು ನಮ್ಮೆಲ್ಲ ಹಿರಿಯ ತಪಸ್ಸಿನಿಂದ ಇವತ್ತು ಅವ್ರು ಇಲ್ಲಿವರೆಗೂ ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಯಾರ ಒತ್ತಡ ನಿಲ್ದಲೆ ಇವತ್ತು ಅವ್ರು ಏನು ತೀರ್ಮಾನ ಮಾಡಿದರೆ ಇನ್ನೊಂದು 5-10 ನಿಮಿಷದಲ್ಲಿ ನಿಮ್ಮ ಬಗ್ಗೆ ಅವ್ರು ನಿಮಗೆ ಕೂತ್ಕೊಂಡು ಖಂಡಿತ. ಸರ್, ಚುನಾವಣೆ ಸಂದರ್ಭದಲ್ಲಿ ಇದು ಸಾಕಷ್ಟು ಗೊಂದಲ ಆಗುತ್ತೆ ರಾಜ್ಯಾದ್ಯಂತ, ಒಬ್ಬ ಹಿಂದುಳಿದ ವರ್ಗ ನಾಯಕರು ಇವರು ಮಾತಾಡ್ತಾರೆ, ಅವರೇ ಬಂದು ಮಾತಾಡ್ತಾರೆ. ದಯವಿಟ್ಟು ಎಲ್ಲರೂ ಕೂಡ ಶಾಂತವಾಗಿ ಒತ್ತಬೇಕು. ನಾನು ಎಲ್ಲ ಅಭಿಮಾನಿಗಳು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ, ಇಡೀ ರಾಜ್ಯಾದ್ಯಂತ ಯಾವುದೇ ಕಾರಣಕ್ಕೂ ಕೂಡ ಆತಂಕಕ್ಕೊಳಗಾಗಬೇಡಿ. ಎಲ್ಲರಿಗೂ ಕೂಡ ಒಂದು ಒಳ್ಳೆ ಸುದ್ದಿ ಬರುತ್ತೆ, ಖಂಡಿತವಾಗಿ ಕೂಡ ಎಲ್ಲರೂ ಕೂಡ ಶಾಂತವಾಗಿ ಒರೆಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾರೆ. ಒಬ್ಬ ಕಾರ್ಯಕರ್ತರು ಆಕ್ರೋಶ ನೋಡಿದ್ರು ಸರ್, ನೀವು ಹೇಗೆ ತುಂಬ ಬರುತ್ತೆ? ಅದೇ ಹೇಳ್ತೀನಿ, ಅವ್ರಿಗೆ ಮನೆಯಲ್ಲಿ ಕರ್ಕೊಂಡೋಗಿ ಒಳಗೆ ಕರ್ಕೊಂಡೋಗಿ ನೀರು ಕುಡಿಸಿದೀವಿ, ಎಲ್ಲರೂ ಮಾಡಿ ಆಕ್ರೋಶ ಇದೆ, ಏನು ಮಾಡ್ಲಿಕ್ಕಾಗಲ್ಲ. ಆದ್ರೆ ಎಲ್ಲರೂ ಕೂಡ ಒಳ್ಳೇದಾಗತ್ತೆ, ಸಂಘಟನೆ ಹಿತದೃಷ್ಟಿಯಿಂದ ಎಲ್ಲರೂ ಕೂಡ ಒಳ್ಳೆ ತೀರ್ಮಾನ ತಗೊಳ್ಬೇಕಾಗತ್ತೆ. ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ನಾವ್ಯಾರು ಕೂಡ ಧೃತಿ ಕೆಡಬಾರ್ದು ಅಂತ ಸಂದರ್ಭದಲ್ಲಿ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸ್ಪರ್ಧೆ ಮಾಡ್ತೀರಿ ಸರ್? ನಾನು ಮಾತಾಡ್ತೀನಿ. ಓಕೆ, ಒಳಗೋಗಿ. ಸ್ವಲ್ಪ